ಇತ್ತೀಚೆಗೆ ನಾನು ನನ್ನಲ್ಲೇ ಇಲ್ವೇನೋ ಅನಿಸ್ತಿದೆ. ಅದಕ್ಕೆ ಕಾರಣ ನೀನು. ನಿನಗೆ ಗೊತ್ತಾ, ನಾನು ಯಾವ ಹುಡುಗಿನೂ ಹಚ್ಕೊಂಡವನೇ ಅಲ್ಲ. ಆದರೆ ನಿನ್ನನ್ನು ನೋಡ್ತಿದ್ರೆ, ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ರೆ ನಾನು ಯಾವುದೋ ಜಗತ್ತಲ್ಲಿ ತೇಲ್ತಾ ಇದ್ದೀನೇನೋ ಅನಿಸುತ್ತೆ. ಸುತ್ತ ಇರೋ ಎಲ್ಲರನ್ನೂ ಮರೆತುಬಿಡ್ತೀನಿ. ಇದಿಷ್ಟು ನಾನು ನಿನ್ನನ್ನು ನೋಡ್ತಿದ್ರೆ ಆಗೋ ಅನುಭವ. ಆದರೆ ಅಪರೂಪಕ್ಕೆ ನೀನು ನನ್ನನ್ನು ನೋಡ್ತೀಯಲ್ಲ, ಆಗಂತೂ ಯಾವುದೋ ಮಿಂಚು ನನ್ನೊಳಗೆ ಹರಿದಂಗೆ ಆಗತ್ತೆ. ಆ ಖುಷಿನ ಪದಗಳಲ್ಲಿ ಹೆಂಗೆ ಹೇಳೋಕ್ಕಾಗತ್ತೆ? ಬೇಜಾರಿನ ವಿಷಯ ಏನಂದರೆ, ಆ ಹೇಳೋಕ್ಕಾಗದೇ ಇರೋ ಖುಷಿ ನನಗೆ ಸಿಗೋದು ನೀನು ನನ್ನ ನೋಡೋ ಕೆಲವು ಕ್ಷಣಗಳು ಮಾತ್ರ. ಆದರೆ ಈ ಅನುಭವ ನನಗೆ ಜೀವನ ಪೂರ್ತಿ ಬೇಕು. ಅಂದರೆ ನಾನು ಪ್ರೀತಿಸೋ ಹಾಗೆ ನೀನು ನನ್ನ ಪ್ರೀತಿಸಬೇಕು. ನನ್ನ ಕೋರಿಕೆನ ಒಪ್ಕೋತಿ ಅಂತ ನಂಬಿದ್ದೀನಿ. ಯಾಕಂದ್ರೆ ನಿಜವಾದ ಪ್ರೀತಿಗೆ ಸೋಲಿಲ್ಲ, ಸಾವು ಇಲ್ಲ. ಈ ಕಾಲೇಜ್ ಲೈಫು ಮುಗ್ದಾಗ ನಾನು ಪ್ರತಿದಿನ ನಿನ್ನ ನೋಡಕ್ಕಾಗಲ್ಲ ಅನ್ನೋದನ್ನ ನೆನ್ಸ್ಕೊಂಡ್ರೇನೆ ಭಯ ಆಗುತ್ತೆ. ಆದ್ರೆ ನೀನು ನನ್ನ ಪ್ರೀತಿನ ಒಪ್ಕೊಂಡ್ರೆ ಆ ಹೆದರಿಕೆ ಇರಲ್ಲ. ನಿನ್ ಕಳ್ಕೊಳ್ಳೋ ಭಯದಿಂದ ನನ್ನನ್ನ ಮುಕ್ತ ಮಾಡು. ನನ್ನ ಪ್ರೀತಿನ ಸ್ವೀಕಾರ ಮಾಡಿದೀನಿ ಅಂತ ಹೇಳಿಬಿಡು. ನನಗೆ ಇದನ್ನೆಲ್ಲ ನಿನ್ನ ಹತ್ರ ಹೇಳೋಕೆ ಭಯ. ಕೆಲವೊಂದು ವಿಷಯದಲ್ಲಿ ನಾವು ಮಾಡ್ತಾ ಇರೋದು ತಪ್ಪು ಅಂತ ನಮ್ಮ ಮನಸ್ಸು ಹೇಳ್ತಾ ಇರತ್ತೆ. ಆದ್ರೆ ನಾವದನ್ನ ಕೇಳೋಕ್ ರೆಡಿ ಇರಲ್ಲ. ಆ ತಪ್ಪೇ ನಮ್ಗೆ ಹಿತವಾಗಿರುತ್ತೆ. ಅಂಥದ್ದೊಂದು ತಪ್ಪನ್ನ ನಾನೀಗ ಮಾಡಕ್ ಹೋಗ್ತಾ ಇದ್ದೀನೇನೋ ಅನ್ನಿಸ್ತಾ ಇದೆ. ನಿಜ ಹೇಳ್ಬೇಕಂದ್ರೆ ಮೊದ್ಲು ನಿನ್ನ ನೋಡಿದ್ರೆ ನನಗೆ ಚೇಳು ಕುಟುಕ್ದಂಗೆ ಆಗ್ತಿತ್ತು. ಆದ್ರೆ ಈಗ ನನ್ನ ಕಾಡ್ತಾ ಇರೋದೇನಂದ್ರೆ, ಅದ್ ಯಾವಾಗ ನಿನ್ ಮೇಲೆ ಸಾಫ್ಟ್ ಕಾರ್ನರ್ ಬೆಳೀತು, ಯಾವಾಗಿಂದ ನೀನ್ ನನ್ನ ನೋಡೋದನ್ನ, ನನ್ನ ಹಿಂದೆ ಬರೋದನ್ನ ಇಷ್ಟಪಡೋಕ್ ಶುರು ಮಾಡ್ದೆ ಗೊತ್ತಿಲ್ಲ. ನನ್ಗೆ ಕವಿ ಥರ ಎಲ್ಲ ಹೇಳೋಕ್ ಬರಲ್ಲ. ಸದ್ಯ ನನ್ನ ಮನಸ್ಸಲ್ಲಿರೋ ಭಾವನೆನ ಹೇಳೋದಾದ್ರೆ, ನೀನ್ ನನ್ನ ಜೊತೆ ನಡ್ಕೊಳ್ತಿರೋದ್ರಲ್ಲಾಗ್ಲಿ, ನನ್ನನ್ನ ನೀನು ಪ್ರೀತಿಸ್ತಿರೋದ್ರಲ್ಲಾಗ್ಲಿ ಯಾವ ತಪ್ಪು ನನಗೀಗ ಕಾಣಿಸ್ತಾ ಇಲ್ಲ. ಬದಲಾಗಿ ನಿನ್ ಪ್ರೀತಿನ ಒಪ್ಕೋ ಅಂತ ನನ್ನ ಹೃದಯ ಸಾರಿ ಸಾರಿ ಹೇಳ್ತಾ ಇದೆ. ಮುಂದಿಂದು ನನಗೆ ಗೊತ್ತಿಲ್ಲ.